Hello, hi everyone, welcome to Ritardando YouTube channel page. Today we are in a chess tutorial video. I am giving a tutorial on Benko Gambit fully accepted variation. Actually, this variation is done by the white pieces. Okay, now you can look on your screen, you can see a chessboard. Just think you are playing from the white piece now and your opponent is playing from the black. Okay, how to play this Benko Gambit fully accepted variation and how to continue the game. So everything we will see in this video. Okay, so to make a Benko Gambit accepted variation, you have got some pre-moves that you have to move it. So one thing is you're going for c2 to c4, and after this, black is moving its knight from knight to nf6, and that is known as Anglo-Indian defense in English opening. And here, white makes d2 to d4, white makes d2 to d4, and then black makes the move from the c5 again, c7 to c5. That's called the Benoni defense. And after this, so white simply capturing this. It doesn't capture as it just moves away, just moves one step ahead. And now the black is going to move an unusual move, and that is coming this move. You can see the b5 move. It's coming from b7 to b5. When you move it here, it's giving a free pawn. Can you see it's giving a free pawn as there is no support for the black piece? But we don't know what's going to happen. This is known as a Benko Gambit. This is known as Benko Gambit from the black piece. And in this case, white as usual takes this, because who leaves if you're getting a free pawn? So white just takes a black pawn. And then later, again, black opens the a file from a7 to a6, asking for a variation or asking for exchanging the pawns. But in this case, white accepts the exchange and captures the pawn on a5, and this is known as Benko Gambit fully accepted variation. Yes, so now what happens, how the game continues, now we have to see that. Okay, now we can see it's a black turn. Now the white, if you are playing from the white, you should be ready for the three major variations, I mean the three major moves done by the black. Next thing, after this, you know, the black is not going to capture this immediately. Yes, the black bishop, the black knight is not going to capture it immediately. Maybe it's going to capture, but not immediately. You know the reason why? Because if you see this white pawn, it is already helpless now. It has not got any powers, any safeguard, anything from that. So it can, black thinks that it can be captured at any time. However, if you move the pawn of this e5 pawn, if you move e3 or e4, the bishop is going to save only one. But here the attack is done by the two pieces from the black. So just thinking that black is immediately not going to capture this. Instead, it thinks to make one useful move. And that move is, you know, g6. Yes, this is the most common move done by the black pieces. You know the reason why g6 is moved? For the two main reasons. One of the main important reason is to just bring the bishop out and make the castling, because in this case the black cannot castle in this side, because you can see the queen side is completely open. Hence the thing, it just brings the bishop. And one more thing, bringing the bishop is, you can see once the bishop is brought here, it just have the diagonal attack on this one. And in case if the white bishop, the c5 bishop, has moved away from this place, and simply bishop can capture the rook also. That is the reason g6 is the best move for the black. It's going to do this. And now what is the best move for the white after this? After this, the white just makes bringing the nc3. Yes, bringing nc3 is a good move for the white in this case, because however, even if you bring the bishop, it's not going to directly attack this pawn, because however, there is a knight in between. So now, as usual, after this, black is going to bring this bishop here. So, you know, it just creating a diagonal, little power on this diagonal, and also have attack on this knight, or maybe later on this pawn, or maybe later on this rook. So this and all may happen. But in this case, you know, what's the best move for the white thing? White is just going to open this pawn. You know the reason of opening this pawn? Not great, but you can just see it indirectly safeguard this pawn as well. The bishop is getting just opened to place it on a c4 position. And as one more important, once after you open the pawn, it's very easy to go to the next step and thread the knight.
And also he can block the way diagonal wave from this bishop, is it not? Hence the best move is e2 e4, that's why moved. And after this, black doesn't bother about this, however, as the main intention of bringing bishop is to castle it, that performs its move, so the castling is done. Okay, after the castling of a black piece, so what to be done from the white piece? So is it going to be threat this one, as I told before? Yeah, it can be a good move. Once you move the pawn from here to here, and it's automatically just a threat for the knight. And here the thing is, no threat, knight cannot just move here, even though there is a safeguard from this pawn, because the queen cannot take this, you may think, but later is what happening. Once the knight is moved here and moving the g5 pawn to this one, I think your knight is gone, so it cannot go here, and as well it cannot go here, it's attacked by the bishop. And so reason, when there is a threat from the white piece pawn, this knight, the best way is to just go back to the position. That's the only move, and however this bishop gets access on this white pawn. This is pretty well good move, but instead of this, the white can do one more better move in this case. The better move is just pushing this pawn one more square next. You know what happens? Are you thinking like if you're pushing the pawn in front, is it going to save? No. However, it's not going to save. But thing is, when the rook takes this pawn, you can just consider the rook is misplaced. We can say the rook is misplaced. According to chess strategies or the tactics, rook has to stay for a longer time on the 8th or the 1st rows until the game comes to the middle. But so hence, to misplace the rook, this is being moved, and as usual, you cannot avoid. This is inevitable. It's inevitable. So rook has to take this. So once after rook takes this, it's misplaced now, and now white can just start developing its minor pieces. So one thing is, the best is the bishop can become here, the knight can also come here, so anything can happen. So this is how the game continues after Benko Gambit variation is fully accepted by the white piece. This is a very basic video. Actually, there are so many things we have to learn after Benko variation. This is not only one variation, we just learned one variation. Now there are so many variations and so many traps and so many techniques. For that, you have to see the full video. Hello, namaskara ellarigu, Retardando YouTube channel ki swagata. Ivattu navu chess tutorial class alli ideve. Ivattina chess video tutorial antandre ಈ ಬೆಂಕೋ ಗ್ಯಾಂಬಿಟ್ ಅಕ್ಸೆಪ್ಟೆಡ್ ವೇರಿಯೇಷನ್ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಈ ಬೆಂಕೋ ಗ್ಯಾಂಬಿಟ್ ಅಕ್ಸೆಪ್ಟೆಡ್ ವೇರಿಯೇಷನ್ ವೈಟ್ ಪೀಸಸ್ ಗಳಿಂದ ಮಾಡಲಾಗ್ತದೆ. ಇದನ್ನ ವೈಟ್ ಪೀಸಸ್ ಗಳಿಂದ ನಾವು ಮಾಡ್ತೀವಿ. ಅಂದಮೇಲೆ ಇದನ್ನ ಸ್ಟಾರ್ಟ್ ಮಾಡೋಣ. ಇವಾಗ ನಿಮ್ಮ ಸ್ಕ್ರೀನ್ ಮೇಲೆ ಒಂದು ಚೆಸ್ ಬೋರ್ಡ್ ಕಾಣ್ತಾ ಇದೆ. ಸೊ ವೈಟ್ ಇಂಗ್ಲಿಷ್ ಓಪನಿಂಗ್ ಮಾಡೋ ಮುಖಾಂತರ ಅದನ್ನ ಪಾನ್ ಅನ್ನ ಸ್ಟಾರ್ಟ್ ಮಾಡುತ್ತೆ. ಸೊ ಇಂಗ್ಲಿಷ್ ಓಪನಿಂಗ್ ಅಂದ್ರೆ c5 ಅಂತ ಸ್ಟಾರ್ಟ್ ಮಾಡ್ತೀವಿ. c2 to c4, ಈ ಇಂಗ್ಲಿಷ್ ಓಪನ್ ಗೆ ಒಂದು ಡಿಫೆನ್ಸ್ ಮಾಡುತ್ತೆ. ಅದು ಆಂಗ್ಲೋ ಇಂಡಿಯನ್ ಡಿಫೆನ್ಸ್, ಬ್ಲಾಕ್ ಇಂದ ಆಂಗ್ಲೋ ಇಂಡಿಯನ್ ಡಿಫೆನ್ಸ್ ಬೈ ಮೂವಿಂಗ್ Nf6 ಅಂತ ಹೇಳಬಹುದು. ಆಮೇಲೆ ವೈಟ್ ಇಸ್ ಜಸ್ಟ್ ಮೂವಿಂಗ್ d4 ಗೆ ಮೂವ್ ಆಗುತ್ತೆ. ಇದಾದ್ಮೇಲೆ ಬ್ಲಾಕ್ ಇಂದ c7 ಇಂದ c50 ಗೆ ಮೂವ್ ಆಗುತ್ತೆ. ಇದನ್ನ ನಾವು ಬೆನಾನಿ ಡಿಫೆನ್ಸ್ ಅಂತಾನು ಕರಿತೀವಿ. ಇಲ್ಲೇನಾಗುತ್ತೆ ಅಂದ್ರೆ ವೈಟ್ ಸಿಂಪ್ಲಿ ಕ್ಯಾಪ್ಚರ್ ಮಾಡೋದಕ್ಕಿಂತ ಒಂದ್ ಸ್ಟೆಪ್ ಮುಂದ್ಗಡೆ ಹೋಗುತ್ತದೆ. ಯಾಕಂತಂದ್ರೆ ಇಲ್ಲಿ ಕ್ಯಾಪ್ಚರ್ ಮಾಡಿದ್ರು ಆಮೇಲೆ ಇಲ್ಲಿ ಕಿಂಗ್ ಮೇಲಿರುವ ಬ್ಲಾಕ್ ಅಲ್ಲಿರುವ ಕಿಂಗ್ ಮೇಲಿರುವ ಪಾನ್ ಅನ್ನ ಮುಂದೆ ತಂದ್ಬಿಟ್ಟು ಬ್ಲಾಕ್ ಬಿಷಪ್ ಡೆವಲಪ್ ಆಗುತ್ತೆ. ಸೊ ಡೆವಲಪ್ ಆಗುತ್ತೆ, ಆ ಡೆವಲಪ್ ಆಗಬಾರದು ಅನ್ನೋ ಕಾರಣಕ್ಕೆ ಈ ವೈಟ್ ಪೀಸ್ ವೈಟ್ ಪಾನ್ ಇದನ್ನ ಸಿಂಪ್ಲಿ ಕ್ಯಾಪ್ಚರ್ ಮಾಡಕ್ ಹೋಗಲ್ಲ, ಸುಮ್ನೆ ಒಂದ್ ಸ್ಟೆಪ್ ಮುಂದೆ ಹೋಗುತ್ತೆ. ಸೊ ಅಲ್ಲಿ ಏನು ಅಪಾಯ ಇಲ್ಲ ವೈಟ್ ಗೆ. ಈಗೇನಾಗುತ್ತಂದ್ರೆ ಬ್ಲಾಕ್ ಅಲ್ಲಿರುವ ಈ ಬಿ ಮೇಲಿರುವ ಒಂದು ಪೀಸ್ b7 ಇಂದ b5 ಹಾಗೂ b5 ಗೆ ಮೂವ್ ಆಗುತ್ತೆ. ಸೊ ಈ b7 b5 ಗೆ ಮೂವ್ ಆಗೋದ್ರಿಂದ ಇದನ್ನ ನಾವು ಬೆಂಕೋ ಗ್ಯಾಂಬಿಟ್ ಅಂತ ಕರಿತೀವಿ. ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಈ ಬ್ಲಾಕ್ ಪೀಸ್ ಗೆ ಯಾವುದೇ ಆಧಾರ ಇಲ್ಲ, ಯಾವುದೇ ಆಧಾರ ಸ್ತಂಭ ಇಲ್ಲ. ಇದನ್ನ ಈಸಿಯಾಗಿ ಹೊಡೆದು ಹಾಕಬಹುದು. ಇದನ್ನ ಒಂಥರ ನಾವು ಫ್ರೀ ಪಾನ್ ಅಂತ ಹೇಳಬಹುದು. ಆದ್ರೂ ಕೂಡ ಇಲ್ಲಿ ಒಂದು ಉದ್ದೇಶ ಇರುತ್ತೆ ಬ್ಲಾಕ್, ಯಾಕಂದ್ರೆ ಒಂದು ವೇಳೆ ವೈಟ್ ಏನಾದ್ರೂ ಇದನ್ನ ತಗೊಂಡ್ರೆ ಆಮೇಲೆ ಇಲ್ಲಿರುವ ಒಂದು ಪಾನ್ ಇದನ್ನ ಕೂಡ ಮೂವ್ ಆಗುತ್ತೆ. ಇದನ್ನ ಮೂವ್ ಮಾಡಿದ್ಮೇಲೆ ಮತ್ತೆ ಈ ವೈಟ್ ಪಾನ್ ಏನಾದ್ರೂ ಇದನ್ನು ಕೂಡ ಕ್ಯಾಪ್ಚರ್ ಮಾಡಿದ್ರೆ ಅಲ್ಲಿಗೆ ಈ ಬಿಷಪ್ ಇದೆಯಲ್ಲ, ಈ ಬಿಷಪ್ ಡೆವಲಪ್ ಆಗುತ್ತೆ ಅಥವಾ ನೈಟ್ ಕೂಡ ಡೆವಲಪ್ ಆಗುವುದು. ಆದ್ರಿಂದ ಮೈನರ್ ಪೀಸಸ್ ಗಳು ಬ್ಲಾಕ್ ಅಲ್ಲಿ ತುಂಬಾ ಬೇಗ ಡೆವಲಪ್ ಆದವು ಅಂತ ಹೇಳಬಹುದು. ಆದ್ರಿಂದ ಈ ಬೆಂಕೋ ಗ್ಯಾಂಬಿಟ್ ಅನ್ನ ಬ್ಲಾಕ್ ಮಾಡುತ್ತೆ. ಇದನ್ನ ಮಾಡಿದ ತಕ್ಷಣ ಹೆಂಗೂ ಫ್ರೀ ಪಾನ್ ಸಿಗ್ತಾ ಇದೆಯಲ್ಲ ಅಂತ ವೈಟ್ ಇದನ್ನ ಕ್ಯಾಪ್ಚರ್ ಮಾಡುತ್ತೆ. ಹಾಗೂ ಈ ಸಂದರ್ಭದಲ್ಲಿ ವೈಟ್ ಇರೋ ಅತ್ಯುತ್ತಮ ಉತ್ತಮವಾದ ನಡೆ ಅಂತಂದ್ರೆ ಇದನ್ನ ಕ್ಯಾಪ್ಚರ್ ಮಾಡ್ಕೊಳ್ಳೇಬೇಕು. ಹಾಗೆ ಬ್ಲಾಕ್ ಅಲ್ಲಿರುವ ಒಂದು ಉದ್ದೇಶದಿಂದ ಮತ್ತೆ ಈ ಪಾನ್ ಅನ್ನು ಕೂಡ ಎಕ್ಸ್ಚೇಂಜ್ ಮಾಡೋದಕ್ಕಾಗಿ ಆಹ್ವಾನಿಸುತ್ತದೆ. ಆದ್ರೆ ಇಲ್ಲಿ ಏನಾಗುತ್ತಂದ್ರೆ ಮತ್ತೆ ವೈಟ್ ನೋಟ್ ಇದನ್ನ ಕ್ಯಾಪ್ಚರ್ ಮಾಡೋದೇ ಒಳ್ಳೆಯ ಮೂವ್ ಸದ್ಯಕ್ಕೆ ವೈಟ್ ಗೆ. ಸೊ ಇಲ್ಲಿಂದ ಏನಾಗುತ್ತಂದ್ರೆ ಈ ಬಿಷಪ್ ಮತ್ತು ನೈಟ್ ಗೆ ಓಪನ್ ಸ್ಪೇಸ್ ಸಿಕ್ಕಂಗಾಯ್ತು. ಇವುಗಳು ಯಾವತ್ತಾದ್ರೂ ಓಪನ್ ಮಾಡಿ
ಬಿಷಪ್ ಆಗಲಿ ಕಿಂಗ್ ಸೈಡ್ ಗೆ ಅಟ್ಯಾಕ್ ಮಾಡಬಹುದು ಸುಲಭವಾಗಿ. ಆದ್ರೆ ಇಲ್ಲೊಂದು ಟ್ವಿಸ್ಟ್ ಇದೆ, ಏನಂತಂದ್ರೆ ಈಗ ಬ್ಲಾಕ್ ಆಗಿರುವ ಒಂದು ಕಾಮನ್ ಮೂವ್ ಅಂದ್ರೆ ಎಷ್ಟೋ ಜನ ಈಗ ಬ್ಲಾಕ್ ಅಲ್ಲಿ ಆಡ್ತಿರ್ಬೇಕಂದ್ರೆ ಇದನ್ನ ಈಸಿ ಅವ್ರು ಇವಾಗ ಕ್ಯಾಪ್ಚರ್ ಮಾಡ್ಕೊಳ್ಳಕ್ಕೆ ಹೋಗಲ್ಲ. ಯಾಕೆ ಗೊತ್ತಾ? ಯಾಕಂದ್ರೆ ಈ ಒಂದು ವೈಟ್ ಪಾನ್ ನ ನೀವು ಗಮನಿಸಿ, ಇದು ತುಂಬಾ ಹೆಲ್ಪ್ಲೆಸ್ ಆಗಿದೆ ಇವಾಗ. ಇದು ತುಂಬಾ ಹೆಲ್ಪ್ಲೆಸ್ ಆಗಿ, ಇದಕ್ಕೆ ಯಾವುದೇ ಸಪೋರ್ಟ್ ಇಲ್ಲ. ನೀವು ನೋಡಬಹುದು ಬಿಷಪ್ ಇಲ್ಲಿದೆ, ಇದ್ರ ನಡುವೆ ಇದ್ರ ಅಡ್ಡ ಒಂದು ಪಾನ್ ಬಂದಿದೆ, ಆದ್ರಿಂದ ಇದಕ್ಕೇನು ಸೇವ್ ಮಾಡಕ್ಕಾಗಲ್ಲ. ಇದಕ್ಕೆ ಸೇವ್ ಮಾಡಕ್ಕಾಗಲ್ಲ. ಒಂದ್ ವೇಳೆ ಸೇವ್ ಮಾಡಿದ್ರು ಕೂಡ, ಈ ಪಾನ್ ಮುಂದೆ ಹೋಗ್ಬಿಟ್ಟು ಸೇವ್ ಮಾಡಿದ್ರು ಕೂಡ ಇಲ್ಲಿ ಎರಡು ಅಟ್ಯಾಕ್ ಇದೆ, ಎರಡು ಪೀಸಸ್ ಇಂದ ಅಟ್ಯಾಕ್ ಇದೆ. ಆದ್ರಿಂದ ತುಂಬಾ ಹೆಲ್ಪ್ಲೆಸ್ ಆಗಿದೆ. ಇದನ್ನ ಅರಿತುಕೊಂಡಿರೋ ಬ್ಲಾಕ್ ಪೀಸಸ್ ಏನ್ ಮಾಡುತ್ತಂತಂದ್ರೆ, ಇದನ್ನ ಇವಾಗಲೇ ಯಾಕೆ ಕ್ಯಾಪ್ಚರ್ ಮಾಡಬೇಕು, ಆಮೇಲೆ ಕ್ಯಾಪ್ಚರ್ ಮಾಡಿದ್ರೆ ಸಾಕು ಅಂತ ಯೋಚನೆ ಮಾಡುತ್ತೆ. ಯಾಕಂದ್ರೆ ಸುಮ್ಮನೆ ಇವಾಗ ಏನಕ್ಕೆ ಕ್ಯಾಪ್ಚರ್ ಮಾಡ್ಕೊಂಡು ವೇಸ್ಟ್ ಮಾಡ್ಕೊಳ್ಳೋದು ಮೂನ? ಯಾಕಂದ್ರೆ ಹೆಂಗೂ ಅದು ಹೋಗೋದ್ರಲ್ಲೇ ಇದೆ, ಹೆಂಗೂ ಅದು ಹೋಗ್ತಾನೆ ಇದೆ ಆ ಪೀಸ್. ಆದ್ರಿಂದ ಅದಕ್ಕೆ ಇವಾಗ ಏನ್ ಮಾಡುತ್ತಂದ್ರೆ, ಬ್ಲಾಕ್ ಕಾಮನ್ ಮೂವ್ ಅಂದ್ರೆ ಇಲ್ಲಿರುವ G7 ಇಂದ G6 ಗೆ ಓಪನ್ ಆಗುತ್ತೆ. ಯಾಕೆ G7 G6 ಓಪನ್ ಆಗುತ್ತೆ ಅಂದ್ರೆ, ಎರಡು ಮುಖ್ಯವಾದ ಕಾರಣಗಳು ನಾವು ಇಲ್ಲಿ ತಿಳ್ಕೋಬೇಕು. ಯಾಕಂದ್ರೆ ಇಲ್ಲಿ ಓಪನ್ ಮಾಡೋದ್ರಿಂದ ನಿಮ್ಗೆ ಗೊತ್ತಾಗುತ್ತೆ ಬಿಷಪ್ ಓಪನ್ ಆಯ್ತು. ಬಿಷಪ್ ಓಪನ್ ಆಗೋದ್ರಿಂದ ಇಲ್ಲಿ ಕ್ಯಾಸ್ಲಿಂಗ್, ಕಿಂಗ್ ಸೈಡ್ ಕ್ಯಾಸ್ಲಿಂಗ್ ಈಸಿ ಆಗುತ್ತೆ ಲೆಫ್ಟ್ ಹ್ಯಾಂಡ್ ಬ್ಲಾಕ್ ಪೀಸಸ್ ಗೆ. ಯಾಕಂದ್ರೆ ಇಲ್ಲಿ ಕಿಂಗ್ ಈ ಕಡೆ ಕ್ಯಾಸ್ಲಿಂಗ್ ಮಾಡಕ್ಕಾಗಲ್ಲ, ಕ್ವೀನ್ ಸೈಡ್ ಕ್ಯಾಸ್ಲಿಂಗ್ ಮಾಡಕ್ಕಾಗಲ್ಲ. ಯಾಕಂತಂದ್ರೆ ಇದು ತುಂಬಾ ಪೀಸಸ್, ಮೈನರ್ ಪೀಸಸ್ ಹಾಗೂ ಒಂದು ಕ್ವೀನ್ ಅಡ್ಡ ಇದೆ. ಅಷ್ಟೇ ಅಲ್ಲ, ಇದು ತುಂಬಾ ಓಪನ್ ಆಗಿದೆ ಸ್ಪೇಸ್. ಆದ್ರಿಂದ ಏನ್ ಮಾಡುತ್ತೆ, ಈ ಬಿಷಪ್ ಮುಂದಿರುವ ಈ ಒಂದು ಪಾನ್ ನ ಮುಂದಿಟ್ಟು ಇಲ್ಲಿ ಬಿಷಪ್ ನ ಮೂವ್ ಮಾಡಿಬಿಟ್ಟು ಆಮೇಲೆ ಕ್ಯಾಸ್ಲಿಂಗ್ ಮಾಡೋ ಒಂದು ಉದ್ದೇಶ ಬ್ಲಾಕ್ ಮಾಡುತ್ತೆ. ಇದೊಂದು ಅತ್ಯುತ್ತಮವಾದ ಮೂವ್ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಇನ್ನೊಂದು ಮೇನ್ ಇಂಟೆನ್ಷನ್ ಗೊತ್ತಾ, ಬಿಷಪ್ ಇಲ್ಲಿ ಮೂವ್ ಆಗ್ತಿದ್ದಂಗೆ ನೀವು ನೋಡಬಹುದು ಇಲ್ಲಿಂದ ಡಯಾಗ್ನಲ್ ಆಗಿ ಅದು ಇದ್ರ ಮೇಲೆ ಅಟ್ಯಾಕ್ ಬರುತ್ತೆ, ಈ ಪಾನ್ ಮೇಲೆ ಅಂದ್ರೆ B2 ಮೇಲೆ ಅಟ್ಯಾಕ್ ಬರುತ್ತೆ. ಅಷ್ಟೇ ಅಲ್ಲದೆ ಒಂದ್ ವೇಳೆ ನೀವು ಈ ಬಿಷಪ್ ನ ನಮ್ಮ ವೈಟ್ ಪೀಸಸ್ ಬಿಷಪ್ ಏನಾದ್ರೂ ಸ್ಥಾನ ಪಲ್ಲಟವಾದ್ರೆ, ಇದೇನಾದ್ರೂ ಬೇರೆ ಕಡೆ ಮೂವ್ ಆದ್ರೆ ಎಲ್ಲೋ ಒಂದ್ ಕಡೆ, ಆವಾಗ ಇದು ಆನೆ, ಇದು ರೂಕ್ ಕೂಡ ಇದು ಬಲಿಯಾಗುತ್ತೆ, ಬಿಷಪ್ ಗೆ ಬಲಿಯಾಗುತ್ತೆ ಅಂತ ಹೇಳ್ಬೋದು. ಆದ್ರಿಂದ ಈ G7 ಇಂದ G6 ಮೂವ್ ಮಾಡಲಾಗುತ್ತದೆ. ಇದಕ್ಕೆ ಹೇಗೆ ಒಂದು ಬೆಸ್ಟ್ ಕೌಂಟರ್ ಅಟ್ಯಾಕ್ ಕೊಡಬೇಕು ಅಂತಂದ್ರೆ, ವೈಟ್ ಮೂವ್ ಮಾಡುತ್ತೆ NC3. ಇದು ವೈಟ್ ಇರುವ ಒಂದು ಅತ್ಯುತ್ತಮವಾದ ಮೂವ್. ಇಲ್ಲಿಂದ ಬಳಗರಿಂದ ಏನಾಗುತ್ತೆ ಅಂತಂದ್ರೆ, ಬಿಷಪ್ ಇಲ್ಲಿ ಮೂವ್ ಆದ್ರೂ ಕೂಡ ಏನಾಗುತ್ತೆ, ಇಲ್ಲಿ ಇದು ಅಡ್ಡ ಆಗುತ್ತೆ. ಸೊ ಇದು ಅಡ್ಡ ಆಗಿರೋದ್ರಿಂದ ಇಲ್ಲಿ ಪಾನ್ ಕ್ಯಾಪ್ಚರ್ ಮಾಡಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅಷ್ಟೇ ಅಲ್ಲದೆ ಇಲ್ಲಿ ರೂಕ್ ಕೂಡ ತುಂಬಾ ಸೇಫ್ ಆಯ್ತು ಅಂತ ಹೇಳ್ಬೋದು. ಆದ್ರೆ ಇದನ್ನ ತಲೆ ಕೆಡಿಸಿಕೊಳ್ಳದೆ ಇರುವಂತಹ ಬ್ಲಾಕ್ ಆಸ್ ಯೂಶುವಲ್ ಕ್ಯಾಸ್ಲಿಂಗ್ ಅನ್ನೋ ಮೇನ್ ಉದ್ದೇಶ ಇಟ್ಟುಕೊಂಡು ಈ ಬಿಷಪ್ ನ ಮೇಲ್ ತರುತ್ತೆ. ಈ ಬಿಷಪ್ ನ ಇಲ್ಲಿ ಅಂದ್ರೆ BG7 ಸ್ಕ್ವೇರ್ ಗೆ ತಗೊಂಡ್ಬರುತ್ತೆ. ಇಷ್ಟಾದ್ಮೇಲೆ ವೈಟ್ ಗಿರೋ ಒಂದು ಅತ್ಯುತ್ತಮ ಮೂವ್ ಯಾವುದು ಅಂತ ನಾವು ಇವಾಗ ತಿಳ್ಕೋಬೇಕು. ಇಷ್ಟಾದ್ಮೇಲೆ ಇವಾಗ ಇಲ್ಲಿ ವೈಟ್ ಗೆ ಡಿ ಇ ಮೇಲಿರುವ ಈ ಪಾನ್ E2 ಇಂದ E4 ಗೆ ಮೂವ್ ಮಾಡಿದ್ರೆ ಬೆಸ್ಟ್ ಅಂತ ಹೇಳಬಹುದು. ಯಾಕಂತಂದ್ರೆ ಇಲ್ಲಿ ಹೆಂಗೂ ಮೂವ್ ಮಾಡೋದ್ರಿಂದ ವೈಟ್ ಪೀಸ್ ಇದಕ್ಕೆ ಒಂದು ಸೇಫ್, ಒಂದು ಸಪೋರ್ಟ್ ಸಿಕ್ತು. ಆದ್ರೆ ಒಂದು ಸಪೋರ್ಟ್ ಇಂದ ಏನು ಮಾಡಕ್ಕಾಗಲ್ಲ, ಯಾಕಂದ್ರೆ ಇಲ್ಲ ಆದ್ರೆ ಎರಡು ಸಪೋರ್ಟ್ ಆದ್ರೆ ಎರಡು ಅಟ್ಯಾಕ್ ನಡೀತಾ ಇದೆ ಬ್ಲಾಕ್ ಪೀಸಸ್ ಇಂದ. ಅದು ಮೇನ್ ಇಂಟೆನ್ಷನ್ ಆಗಿಲ್ಲ, ಯಾಕಂದ್ರೆ ಇಲ್ಲಿ ಬಿಷಪ್ ಓಪನ್ ಆಗ್ತಿದೆ E5 ಅಲ್ಲಿ, ಅಂದ್ರೆ C4 ಪೊಸಿಷನ್ ಅಲ್ಲಿ. C4 ಅಷ್ಟೇ ಓಪನ್ ಆಗೋದಲ್ಲದೆ ಇಲ್ಲಿ ಕಿಂಗ್ ಸೈಡ್ ಕೂಡ ಅಟ್ಯಾಕ್ ಮಾಡಬಹುದು. ಒಂದು ಇನ್ನೊಂದು ಉದ್ದೇಶ ಅಂತಂದ್ರಪ್ಪ, ಈಗ ಇಲ್ಲಿರೋ ಒಂದು ಪಾನ್ ಜಸ್ಟ್ ಒಂದ್ ಸ್ಟೆಪ್ ಮುಂದ್ಗಡೆ ಹೋಗ್ಬಿಟ್ಟು ಇಲ್ಲಿ ನೈಟ್ ಗೆ ಅದು ಥ್ರೆಟ್ ಕೊಡಬಹುದು, ನೈಟ್ ನ ಹೆದರಿಸಬಹುದು. ನೈಟ್ ನ ಹೆದರಿಸೋದಲ್ಲದೆ ಈ ಬಿಷಪ್ ದಾರಿನ ಅಡ್ಡವಾಗಿ ಅಡ್ಡಗಟ್ಟಬಹುದು ಅಂತ ಹೇಳಬಹುದು. ಆದ್ರಿಂದ ಇವಾಗ ಈ ಸಂದರ್ಭದಲ್ಲಿ ಬೆಸ್ಟ್ ಮೂವ್ ಅಂತಂದ್ರೆ ಇಲ್ಲಿಂದ E2 ಇಂದ E4 ಮಾಡಿದ್ದು ಒಂದು ಉತ್ತಮವಾದ ಮೂವ್ ಅಂತ ಹೇಳ್ಬೋದು. ಸೊ ಇದಾದ್ಮೇಲೆ ಬ್ಲಾಕ್ ಆಸ್ ಯೂಶುವಲ್ ಕ್ಯಾಸ್ಲಿಂಗ್ ಮಾಡ್ಕೊಳ್ಳುತ್ತೆ, ಅದೇ ಕಾಮನ್ ಮೂವ್ ಹಾಗೂ ಅದೇ ಬೆಸ್ಟ್ ಮೂವ್ ಅಂತ ಕೂಡ ಹೇಳಬಹುದು. ಈ ಕ್ಯಾಸ್ಲಿಂಗ್ ಮೂವ್ ಆದ್ಮೇಲೆ ನಾವು ಉದ್ದೇಶ ಪಟ್ಟಿರೋದು ಏನು ವೈಟ್ ಅಂದ್ರೆ ಇಲ್ಲಿ ಬಂದು ಇದನ್ನ ಹೆದರಿಸಬಹುದು ಅಂತ. ಎಸ್, ಅದನ್ನು ಮಾಡಬಹುದು. ಸೊ ಏನಾಗುತ್ತೆ, ಇಲ್ಲಿ E4 ಇಂದ E5 ಗೆ ಬರ್ತಿದಂಗೆ, ಸೊ ಇಲ್ಲಿ ನೈಟ್ ಗೆ ತಾಪತ್ರಯ ಕಾಡುತ್ತೆ. ಇವಾಗ ಏನ್ ಮಾಡುತ್ತಂದ್ರೆ, ನೈಟ್ ಗೆ ಇಲ್ಲಂತೂ ಬರಕ್ಕಾಗಲ್ಲ, ಯಾಕಂದ್ರೆ ಕ್ವೀನ್ ಇಂದ ಡೇಂಜರ್ ಇದೆ, ಇಲ್ಲಿ ಬರಕ್ಕಾಗಲ್ಲ, ಎಲ್ಲಾ ಕಡೆಯಿಂದ ಅಟ್ಯಾಕ್ ಇದೆ. ಆದ್ರೆ ಕೆಲವೊಂದ್ಸರಿ ಕೆಲವೊಬ್ರು ಏನ್ ಮಾಡ್ಬಿಡ್ತಾರೆ ಅಂತಂದ್ರೆ, ಮಿಸ್ಟೇಕು, ಇಲ್ಲಿರೋ ನೈಟ್ ನ ಇಲ್ಲಿ ಮೂವ್ ಮಾಡ್ತಾರೆ. ಹೆಂಗೂ ಇಲ್ಲಿ ಪಾನ್ ಇಂದ ಅದಕ್ಕೆ ಸಪೋರ್ಟ್ ಇದೆ ಅಂತ ಅನ್ಕೊಂಡ್ರು, ಅಂದ್ರೆ ಸಪೋರ್ಟ್ ಅಂದ್ರೆ ಈ ಕ್ವೀನ್ ಇದನ್ನ ಕ್ಯಾಪ್ಚರ್ ಮಾಡ್ಕೊಳಕ್ ಆಗಲ್ಲ, ಯಾಕಂದ್ರೆ ಪಾನ್ ಇಂದ ಸಪೋರ್ಟ್ ಇರುತ್ತೆ. ಆದ್ರೆ ಒಂದ್ ವೇಳೆ ನೀವು ಇದನ್ನ ಮೂವ್ ಮಾಡಿದ್ದೆ ಆದಲ್ಲಿ ಏನಾಗುತ್ತಂದ್ರೆ, ವೈಟ್ ಅಲ್ಲಿರುವ ಈ G5 ನಲ್ಲಿರುವ G2 ಇಂದ G4 ಗೆ ಮೂವ್ ಮಾಡಿಬಿಟ್ರೆ ಅಷ್ಟೇ ಆ ಬ್ಲಾಕ್ ಪೀಸಸ್ ನೈಟ್ ಕತೆ ಮುಗಿದ ಹಾಗೆ. ಇಲ್ಲಿ ಇದಕ್ಕೆ ಬೇರೆ ಜಾಗವೇ ಇಲ್ಲ, ಎಲ್ಲಿ ಹೋದ್ರೂ ಕೂಡ ಅಲ್ಲಿ ಆಪತ್ತಿದೆ ಅಂತ ನಾವಿಲ್ಲಿ ತಿಳ್ಕೋಬಹುದು. ಆದ್ರಿಂದ ಇಲ್ಲಿ ಒಂದು ಮನಗಾಡಬೇಕಾದ ವಿಷಯ ಅಂತಂದ್ರೆ, ಒಂದ್ ವೇಳೆ ವೈಟ್ ಪೀಸ್ ಇಲ್ಲಿ ಏನಾದ್ರೂ ಥ್ರೆಟ್ ಮಾಡಿದ್ರೆ ಬ್ಲಾಕ್ ಇದ್ರೂ ಒಂದೇ ಒಂದು ಉತ್ತಮವಾದ ಮೂವ್ ಅಂದ್ರೆ ಇದು ಜಸ್ಟ್ ಹಿಂದ್ಗಡೆ ಹೋಗ್ಬೇಕು. ಆದ್ರೆ ಇಲ್ಲಿ ಇದೊಂದು ಸ್ವಲ್ಪ ಹಿಂದೆ ಬರೋಣ. ಇನ್ಸ್ಟೆಡ್ ಆಫ್ ಈ ಪಾನ್ ಇಲ್ಲಿ ಮೂವ್ ಮಾಡೋದಕ್ಕಿಂತ, ಅದು ಒಳ್ಳೆ ಮೂನೆ, ವೈಟ್ ಇರೋದು ಒಳ್ಳೆ ಮೂ, ಆದ್ರೆ ಇಲ್ಲಿ ಇನ್ನೂ ಒಂದು ಉತ್ತಮವಾದ ಮೂನ ನಾವು ನೋಡ್ಬೇಕಾಗುತ್ತೆ. ಅದೇನಪ್ಪಾ ಅಂತಂದ್ರೆ, ಇಲ್ಲಿರುವ ಒಂದು ಪಾನ್ ನಿಮಗೆ ಕಾಣ್ತಾ ಇದೆಯಲ್ಲ, ಇದಿನ್ನು ಹಾಗೆ ಉಳ್ಕೊಂಡಿದೆ. ಇದನ್ನ ಒಂದ್ ಸ್ಟೆಪ್ ಮುಂದೆ ಸರಿಸ್ಬೇಕು. ಏನಾಗುತ್ತೆ ಒಂದ್ ಸ್ಟೆಪ್ ಮುಂದೆ ಸರಿಸಿದ್ರೆ, ಇದೇನು ಒಂದ್ ಸ್ಟೆಪ್ ಮುಂದೆ ಸರಿದ್ರೆ ಇದು ಈ ಪಾನ್ ಸೇಫ್ ಆಗ್ಬಿಡುತ್ತಾ? ಇಲ್ಲ, ಪಾನ್ ಏನು ಸೇವ್ ಆಗಲ್ಲ, ಯಾಕಂದ್ರೆ ಹೆಂಗು ಆನೆ ಹೆಂಗು ರೂಕ್ ಇದೆಯಲ್ಲ ಇದನ್ನ ಕ್ಯಾಪ್ಚರ್ ಮಾಡಕ್ಕೆ. ಆದ್ರೆ ಒಂದು ಟೆಕ್ನಾಲಜಿ, ಒಂದು ಟೆಕ್ನಿಕ್ ಏನು ವೈಟ್ ಅವ್ರ ಥಿಂಕ್ ವೈಟ್ ಪೀಸಸ್ ಥಿಂಕ್ ಮಾಡುತ್ತಂತಂದ್ರೆ,
ಈ ಆನೆ ಇದೆಯಲ್ಲ, ಈ ಆನೆಗಳು ಯಾವತ್ತಿದ್ರೂ ಆಟದ ಮಧ್ಯಭಾಗದವರೆಗೂ ಈ ಏಟ್ ರೋ ಅಥವಾ ಈ ಫಸ್ಟ್ ರೋನ ಬಿಟ್ಟು ಹೋಗ್ಬಾರ್ದು. ಏಟ್ ರೋ ಹಾಗೂ ಫಸ್ಟ್ ರೋನ ಬಿಟ್ಟು ಹೋಗ್ಬಾರ್ದು. ಇವಾಗ ಲೂಕ್ ಏನಾದ್ರು ಇದನ್ನ ಕ್ಯಾಪ್ಚರ್ ಮಾಡ್ಕೊಂಡ್ರೆ ಅಲ್ಲಿಗೆ ಮಿಸ್ಪ್ಲೇಸ್ ಆದಂಗಾಯ್ತು, ಅಲ್ಲಿಗೆ ಈ ಬ್ಲಾಕ್ ಪೀಸಸ್ ಲೂಕ್ ಇಸ್ ಮಿಸ್ಪ್ಲೇಸ್ಡ್ ಅಂತ ಆದಂಗಾಯ್ತು. ಸೊ ಆದ್ರಿಂದ ಈ ಪಾನ್ ಅನ್ನ ಒಂದ್ ಕಡೆ ಮುಂದೆ ಸರಿಸೋದು ಅತ್ಯುತ್ತಮವಾದ ಮೂವ್ ಆಗಿರುತ್ತೆ ವೈಟ್ ಗೆ, ಹಾಗೂ ಬ್ಲ್ಯಾಕ್ ಇದನ್ನ ಜಸ್ಟ್ ಕ್ಯಾಪ್ಚರ್ ಮಾಡುತ್ತೆ. ಇದಾದ್ಮೇಲೆ ವೈಟ್ ಬ್ಲ್ಯಾಕ್ ಪೀಸಸ್ ಮಿಸ್ಪ್ಲೇಸ್ ಆಯ್ತು, ಸ್ವಲ್ಪ ಬ್ಲ್ಯಾಕ್ ಕಿಂಗ್ಡಮ್ ಸ್ವಲ್ಪ ಶೇಕ್ ಆದಂಗಾಯ್ತು ಇಲ್ಲಿಗೆ. ಇವಾಗ ವೈಟ್ ಏನ್ ಮಾಡುತ್ತೆ ನೆಕ್ಸ್ಟ್? ಇವಾಗ ಏನಿಲ್ಲ, ಮತ್ತೆ ಇಲ್ಲಿ ಬಿಷಪ್ ಕ್ಯಾನ್ ಓಪನ್ ಮಾಡಬಹುದು, ಇಲ್ಲ ಅಂತಂದ್ರೆ ಇನ್ನೊಂದು ಮೈನರ್ ಪೀಸ್ ಆದಂತ ಈ ನೈಟ್ ಕೂಡ ಓಪನ್ ಮಾಡಬಹುದು. ಸೊ ಇದನ್ನ ಹೇಗ್ ಬೇಕಾದ್ರೂ ಆಟವನ್ನ ಕಂಟಿನ್ಯೂ ಮಾಡಬಹುದು, ಹೆಚ್ಚಾನ್ ಹೆಚ್ಚು ಈ ನೈಟ್ ಅನ್ನ ಓಪನ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಇದು ಈ ಬೆಂಕೋ ಗ್ಯಾಂಬಿಟ್ ಫುಲ್ಲಿ ಅಕ್ಸೆಪ್ಟೆಡ್ ವೇರಿಯೇಷನ್ ಅಲ್ಲಿ ಈ ತರ ಒಂದು ಆಟವನ್ನ ನಾವು ಮುಂದುವರಿಸಬಹುದು. ಇದು ಆಕ್ಚುಲಿ ತುಂಬಾ ಬೇಸಿಕ್ ವಿಡಿಯೋ ಆಯ್ತು, ಇದರ ಮೇಲೆ ಇನ್ನು ತುಂಬಾ ವೇರಿಯೇಷನ್ಸ್ ಗಳು ಬರುತ್ತೆ. ಬರೀ ಒಂದು ವೇರಿಯೇಷನ್ಸ್ ಬ್ಲ್ಯಾಕ್ ಇಂದ ಹೀಗ್ ಬಂದ್ರೆ ಹೀಗ್ ಮಾಡಬಹುದು ಅಂತ ನೋಡಿದ್ವಿ, ಆದ್ರೆ ಇನ್ನೊಂದು ತರ ವೇರಿಯೇಷನ್ ಬ್ಲ್ಯಾಕ್ ಇಂದ ಬಂದ್ರೆ ವೈಟ್ ಆದವ್ರು ಏನ್ ಮಾಡಬೇಕು, ಹಾಗೂ ವೈಟ್ ಇಂದ ಒಂದು ಅಟ್ಯಾಕ್ ಬಂದಾಗ ಬ್ಲ್ಯಾಕ್ ಅವರು ಈ ಬೆಂಕೋ ಗ್ಯಾಂಬಿಟ್ ಅಕ್ಸೆಪ್ಟೆಡ್ ವೇರಿಯೇಷನ್ ಅಲ್ಲಿ ಯಾವ ತರ ಮೂವ್ ಮಾಡ್ಬೇಕು ಅದನ್ನ ನಾವು ತಿಳ್ಕೋಬೇಕು. ಅದನ್ನ ತಿಳ್ಕೊಳಕ್ಕೆ ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಬೇಕಾಗುತ್ತೆ.